ಎವ್ರಿಬಡಿ, ವೆಲ್ಕಮ್ ಟು ಸಮರ್ಥ್ ಭಾರತ್ ಯೂಟ್ಯೂಬ್ ಚಾನೆಲ್. ಹಾಗೂ ಇವತ್ತಿನ ಸೆಷನ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ರಿಲೇಟೆಡ್ ಆಗಿರುವಂಥ ಒಂದು ಸೆಷನ್ ಆಗಿದೆ. ಹಾಗಿದ್ರೆ ಇವತ್ತಿನ ಸೆಷನಲ್ಲಿ ನಾವೇನೆಲ್ಲ ಡಿಸ್ಕಸ್ ಮಾಡಲಿಕ್ಕಿದ್ದೇವೆ? ಸೊ ಪ್ರಮುಖವಾಗಿ ಅಂಟಾರ್ಟಿಕಾದಲ್ಲಿ ನಮ್ಮ ಭಾರತೀಯ ಸಂಶೋಧನಾ ಕೇಂದ್ರಗಳಿಗೆ ಸಂಬಂಧಿಸಿದಾಗೆ, ರಿಸರ್ಚ್ ಸ್ಟೇಷನ್ಸ್ಗಳಿಗೆ ಸಂಬಂಧಿಸಿದಾಗೆ ಮೂರು ಪ್ರಮುಖ ಅಂತಹ ರಿಸರ್ಚ್ ಸ್ಟೇಷನ್ಸ್ಗಳಿವೆ. ಸೊ ಹಾಗಾಗಿ ಅವು ಯಾವುವು? ಪ್ರತಿಯೊಂದು ರಿಸರ್ಚ್ ಸ್ಟೇಷನ್ಗೂ ಅದರದೇ ಆದ ಕೆಲವೆಲ್ಲ ವೈಶಿಷ್ಟ್ಯತೆಗಳಿವೆ. ಓಕೆ, ಹಾಗೆಯೇ ಕೆಲವೆಲ್ಲ ರಿಸರ್ಚ್ ಸ್ಟೇಷನ್ಸ್ಗಳು ಈಗ ಹಿಮ ಅದರ ಮೇಲೆ ಬಿದ್ದು ಅದು ಅಷ್ಟಾಗಿ ಅದು ಯುನೋ ಯೂಸ್ಫುಲ್ ಆಗದಿದ್ರೂ ಕೂಡ ಅದನ್ನು ಬೇರೆ ರೀತಿಯಾಗಿ ಸಂಶೋಧನೆಗೆ ಬಳಸ್ತಾ ಇದ್ದಾರೆ. ಹಾಗಿದ್ರೆ ಅದು ಹೇಗೆ? ಹಾಗೆಯೇ ಒಂದು ನಮ್ಮ ಪ್ರಮುಖ ರಿಸರ್ಚ್ ಸ್ಟೇಷನ್ನ ಸುತ್ತ ಒಂದು ಕೃತಕ ಸರೋವರವನ್ನು ಕೂಡ ನಿರ್ಮಿಸಿದ್ದಾರೆ. ಅದರ ಹೆಸರು ಪ್ರಿಯದರ್ಶಿನಿ. ಹಾಗಿದ್ರೆ ಅದು ಯಾವ ರಿಸರ್ಚ್ ಸ್ಟೇಷನ್ ಬಳಿ? ಸೊ ಹೀಗೆ ನಾನಾ ಮಜಲಿನ ಮೂಲಕ ನಾವು ಈ ಪ್ರಶ್ನೆಯನ್ನು ಇನ್ನಷ್ಟು ಡೆಪ್ತ್ ಆಗಿ ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡುವ. ಹಾಗೆಯೇ ಒಂದು ಮೆಟಲ್, ಥ್ಯಾಲಿಯಂ ಅಂತ ಹೇಳುವಂಥ ಮೆಟಲ್, ಇದರ ಕೆಲವು ವೈಶಿಷ್ಟ್ಯತೆಗೆ ಅನುಗುಣವಾಗಿ ಪ್ರಶ್ನೆಗಳ ಜೊತೆ ಜೊತೆಯಲ್ಲಿ ಇದನ್ನು ಪಾಯ್ಸನಸ್ ಪಾಯ್ಸನ್ ಅಂತ ಹೇಳಿ ಕೂಡ ಕರೀತಾರೆ. ವಿಷ ಹಾಕುವವರ ವಿಷ ಅಂತ ಹೇಳುವಂಥದ್ದು. ಯಾಕೆ ಈ ರೀತಿಯ ಒಂದು ಹೆಸರು ಅಥವಾ ಈ ರೀತಿಯ ಒಂದು ಟ್ಯಾಗ್ಲೈನ್ ಆ ಒಂದು ವಿಶೇಷವಾಗಿರುವಂಥ ಸಿಲ್ವರ್ ಮೆಟಲ್ಗೆ ಇರುವಂಥದ್ದು? ಏನು ಅದರ ವೈಶಿಷ್ಟ್ಯತೆ? ಈ ಸಿಲ್ವರ್ ಮೆಟಲನ್ನು ಬಹಳಷ್ಟು ಹಿಂದಿನ ಕಾಲದಿಂದಲೂ ಈ ಕೊಲೆಗಾರರು ಕೊಲೆ ಪ್ರಯುಕ್ತ ಈ ಒಂದು ಮೆಟಲನ್ನು ಯೂಸ್ ಮಾಡುವಂಥ ನಿದರ್ಶನಗಳು ಇತಿಹಾಸದಲ್ಲಿ ಬಹಳಷ್ಟಿವೆ. ಯಾಕೆ ಈ ಮೆಟಲನ್ನೇ ಅವರು ಹೆಚ್ಚಾಗಿ ಬಳಸ್ತಾ ಇದ್ರು ಯಾಕಂತ ಹೇಳಿದರೆ, ಮೊತ್ತ ಮೊದಲನೇದಾಗಿ ಈ ಥ್ಯಾಲಿಯಂ ಅಂತ ಹೇಳುವಂಥ ಮೆಟಲ್ ಇದೆಯಲ್ಲ, ಸ್ವಲ್ಪ ಅದರ ಡೋಸೇಜನ್ನು ಕೂಡ ಆಹಾರದ ಮೂಲಕ ಹಾಕ್ಕೊಂಡ್ರೆ ಅದು ಒಬ್ಬ ವ್ಯಕ್ತಿಯ ಸಾವಿಗೆ ಕಾರಣೀಭೂತ ಆಗುತ್ತೆ. ಎರಡನೇದು, ಇದು ತಕ್ಷಣ ಸಾವನ್ನು ತರುವುದಿಲ್ಲ, ಬದಲಾಗಿ 2-3-4 ದಿನಗಳ ನಂತರ ಆ ವ್ಯಕ್ತಿಗೆ ಸಾವನ್ನು ತರುವಂಥದ್ದು. ಮೂರನೇದಾಗಿ ಇದನ್ನು ಡಿಟೆಕ್ಟ್ ಮಾಡಲಿಕ್ಕೂ ಕೂಡ ಅಷ್ಟೇನು ಸುಲಭ ಆಗುವುದಿಲ್ಲ, ಯಾಕಂದರೆ ಇದು ಒಂದು ಬೇರೆ ರೀತಿಯ ನಮ್ಮ ಮೆಡಿಕಲ್ ಏಲ್ಮೆಂಟ್ಸ್ಗಳಿದೆಯಲ್ಲ, ಲೈಕ್ ನಾಸಿಯಾ, ಸ್ಟಮಕ್ ಅಪ್ಸೆಟ್, ಸೊ ಈ ರೀತಿಯ ಇಂಡೈಜೆಷನ್, ಈ ರೀತಿಯ ಒಂದು ಲಕ್ಷಣಗಳನ್ನು ಇದು ತೋರಿಸುವಂತಹ ಒಂದು ಗುಣಗಳನ್ನು ಹೊಂದಿದೆ. ಹಾಗೂ ವೆರಿ ಇಂಪಾರ್ಟೆಂಟ್, ಇದನ್ನು ಆಹಾರದೊಳಗೆ ಬೆರೆಸಿದರೆ ಇಟ್ ಈಸ್ ಟೇಸ್ಟ್ಲೆಸ್, ಆರ್ಡರ್ಲೆಸ್. ಸೊ ಹಾಗಾಗಿ ಮತ್ತು ಟೇಸ್ಟ್ನಲ್ಲಿ ಆಗಲಿ ಅದರ ಸುವಾಸನೆಯಲ್ಲಿ ಆಗಲಿ ಯಾವುದೇ ರೀತಿಯ ಏನು ಒಂದು ಕ್ಲೂ ಸಿಗದೆ ಹೋಗುವಂಥದ್ದು. ಸೊ ಹಾಗಾಗಿ ಹಿಂದಿನ ಕಾಲದಿಂದಲೂ ಕೂಡ ಇದನ್ನು ಇಂತಹ ಒಂದು ರೀಸನ್ಗೆ ಅಥವಾ ಕೆಟ್ಟ ರೀಸನ್ಸ್ಗಳಿಗೆ ಬಳಸುವಂಥ ನಿದರ್ಶನಗಳು ಬಹಳಷ್ಟು ನಮ್ಮ ಕ್ರೈಮ್ ರಿಲೇಟೆಡ್ ಸ್ಟೋರೀಸ್ಗಳಲ್ಲಿ ನಾವು ಕಾಣ್ಬೋದು. ಭಾರತದಲ್ಲಿ ಮಾತ್ರ ಅಲ್ಲ, ಇವನ್ ಇನ್ ಆ್ಯಂಡ್ ಅರೌಂಡ್ ದ ವರ್ಲ್ಡ್. ಸೊ ಹಾಗಾಗಿ ಇದನ್ನು ಈ ರೀತಿಯಾಗಿ ಬಳಸುವಂಥದ್ದು. ಹಾಗೆ ನಮ್ಮ ಫಾಸ್ಟ್ಯಾಗ್ ಅಂತ ಹೇಳುವಂಥ ಆ ನಮ್ಮ ವೆಹಿಕಲ್ಗೆ ರಿಲೇಟೆಡ್ ಆಗಿರುವಂಥ ಅಂಶ, ಹಾಗೆಯೇ ಬ್ಯಾಟ್ರಿ ವೆಹಿಕಲ್ಸ್ಗೆ ರಿಲೇಟೆಡ್ ಆಗಿರುವಂಥ ಪ್ರಶ್ನೆಗಳನ್ನೆಲ್ಲ ಇವತ್ತಿನ ಸೆಷನಲ್ಲಿ ಹಾಕ್ಕೊಂಡಿದ್ದೇವೆ. ಸೊ ನನ್ನ ಪ್ರಕಾರ ಇಟ್ ಈಸ್ ಅ ವೆರಿ ಇಂಟ್ರೆಸ್ಟಿಂಗ್ ಸೆಷನ್. ಹಾಗೂ ತುಂಬ ಸ್ಟೂಡೆಂಟ್ಸ್ಗಳು ಬಹಳ ಹೇಳ್ತಾ ಇದ್ದಾರೆ ಇದು ತಮ್ಮ ಪರೀಕ್ಷಾ ಪ್ರಿಪರೇಷನ್ಗೆ ಇದು ಹೆಲ್ಪ್ ಆಗ್ತಾ ಇದೆ, ಕಡಿಮೆ ಕ್ವೆಶನ್ಸ್ ಆದರೂ ಪರವಾಗಿಲ್ಲ, ತುಂಬ ಡೆಪ್ತಲ್ಲಿ ಮಾಡ್ತಾ ಇದ್ದಾರೆ. ನಾನು ಈ ಮಾತನ್ನು ಒಪ್ಪೋದಿಲ್ಲ, ಯಾಕಂದರೆ ಈಗ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯನ್ನು ತೆಗೆದುಕೊಂಡ್ರೆ ಆಲ್ರೆಡಿ 6 ಸೆಷನ್ಸ್ಗಳನ್ನು ನಾವು ಮಾಡಿ ಆಗಿದೆ ಅದರಲ್ಲಿ. ಸೊ ಇನ್ಡೆಪ್ತ್ ಆಗಿರುವಂಥ ಹಲವಾರು, ಯಾಕಂದರೆ ಪ್ರತಿ ಪ್ಲೇಲಿಸ್ಟ್ನ ಆ ಥೀಮ್ಗೆ ರಿಲೇಟೆಡ್ ಆಗಿ, ಫಾರ್ ಎಕ್ಸಾಂಪಲ್ ಇವತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯನ್ನು ನಾನು ಮಾಡಿದರೆ ಆ ಒಂದು ಪ್ಲೇಲಿಸ್ಟ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಯಾರೆಲ್ಲ ಹಿಂದಿನ ವೀಡಿಯೋಸ್ಗಳನ್ನು ನೋಡಿಲ್ಲ, ಹೊಸಬ್ರು ನೋಡೋರಿಗೆ ಹೇಳೋದು, ಯು ಕ್ಯಾನ್ ಡೆಫಿನೆಟ್ಲಿ ಗೋ ಬ್ಯಾಕ್ ಆ್ಯಂಡ್ ಸಿ ಆಲ್ ದೋಸ್ ವೀಡಿಯೋಸ್ ಆ್ಯಂಡ್ ಎನ್ರಿಚ್ ಯರ್ ನಾಲೆಜ್ ಆ್ಯಂಡ್ ಯು ನೋ ಪ್ರಿಪೇರ್ ಇನ್ ಅ ಬಿಫಿಟಿಂಗ್ ಮ್ಯಾನರ್ ಫಾರ್ ದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್. ಸೊ ಇಷ್ಟು ಹೇಳ್ತಾ ಖಂಡಿತವಾಗಿ ಇವತ್ತಿನ ಎಂಟೈರ್ ಸೆಷನನ್ನು ವಾಚ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. Hello everybody, welcome to Samarth Bharat YouTube channel, and this is a session on science and technology, and it is session 6. So we shall start the session without any delay. So this is the first question for today's series. So consider the following statements with reference to India's research stations in Antarctica. So kannadallo kuda ide, so definitely you can eradallo kuda neevu veekshane madabodu. The first one, Dakshin Gangotri is India's first research station in Antarctica. Bharati is the second Indian research station in Antarctica, followed by Maitri. And Maitri is situated in a rocky mountainous region called as Schirmacher Oasis. So, which of the above statements are right? So, premiere and watch maduvanta nama vidyarthigalu kandithavagi ee session alli neevu bhagavahisabodu. ಓಕೆ, ಇದಕ್ಕೆ ಸರಿ ಉತ್ತರ ಆಪ್ಷನ್ ಬಿ. ಓಕೆ, ಅಂದರೆ ದ ಫಸ್ಟ್ ಆ್ಯಂಡ್ ದ ಥರ್ಡ್ ಸ್ಟೇಟ್ಮೆಂಟ್ ಆರ್ ರೈಟ್.
ಸೊ ಯಾಕೆ ಕರೆಕ್ಟ್ ಅಂತ ಹೇಳಿದರೆ, ಅಫ್ಕೋರ್ಸ್ ಅಂಟಾರ್ಟಿಕಾದ ಮೊದಲ ಅಂಟಾರ್ಟಿಕಾದಲ್ಲಿ ಭಾರತದ ಮೊದಲ ಸಂಶೋಧನಾ ಕೇಂದ್ರ ಅಂತ ಹೇಳಿದರೆ ಎಲ್ರಿಗೆ ಗೊತ್ತಿದೆ, ಅದು ದಕ್ಷಿಣ ಗಂಗೋತ್ರಿ. ಹಾಗೂ ಅಂಟಾರ್ಟಿಕಾದಲ್ಲಿರುವಂಥ ಎರಡನೇ ಭಾರತೀಯ ಸಂಶೋಧನಾ ಕೇಂದ್ರ ಯಾವುದು ಅಂತ ಹೇಳಿದರೆ ದಟ್ ಈಸ್ ನಾಟ್ ಭಾರತಿ, ಬಟ್ ಇಟ್ ಈಸ್ ಮೈತ್ರಿ. ಸೊ ಹಾಗಾಗಿ ಈ ಒಂದು ಸ್ಟೇಟ್ಮೆಂಟ್ ರಾಂಗ್ ಆಗ್ತದೆ. ಮೈತ್ರಿಯ ನಂತರ ಭಾರತಿ ಅಂತ ಹೇಳುವಂಥ ರಿಸರ್ಚ್ ಸ್ಟೇಷನ್ ಅಲ್ಲಿ ಸ್ಥಾಪನೆ ಮಾಡಲಾಗಿದೆ. ಸೊ ಸ್ಟೇಟ್ಮೆಂಟ್ ಟು ಇಸ್ ರಾಂಗ್. ಈಗ ಸೆಕೆಂಡ್ ಒನ್ ಆದಂಥ ಮೈತ್ರಿ ಇದೆಯಲ್ಲ, ಇದು ಬೇಸಿಕಲಿ ಶಿರ್ಮಾಚರ್ ಆಯಸಸ್ ಎಂಬ ಕಲ್ಲಿನ ಪರ್ವತದ ಪ್ರದೇಶದಲ್ಲಿ ಇರುವಂಥದ್ದು. ಸೊ ಅದರ ಫೈಲ್ ಫೋಟೋ ತೋರಿಸುವಾಗ ನಿಮಗೆ ಗೊತ್ತಾಗುತ್ತೆ. ಸೊ ಅಂಟಾರ್ಟಿಕಾ ಅಂತ ಹೇಳಿದ್ರೆ ಅಲ್ಲಿ ಯು ಕೆನಾಟ್, ಅಲ್ಲಿ ಅಂದರೆ ಹಿಮಚ್ಛಾದಿತ ಪ್ರದೇಶ ಅದು. ಆದರೆ ಈ ಪರ್ಟಿಕ್ಯುಲರ್ ರಿಸರ್ಚ್ ಸ್ಟೇಷನ್ ಅದೊಂದು ಕಲ್ಲಿನ ಪರ್ವತ ಪ್ರದೇಶದಲ್ಲಿರುವಂಥ ಒಂದು ರಿಸರ್ಚ್ ಸ್ಟೇಷನ್. ಸೊ ಇದು ಅದರ ಒಂದು ವಿಶೇಷತೆ. ಸೊ ಈ ನಿಟ್ಟಿನಲ್ಲಿ ನೋಡಿದರೆ ಓನ್ಲಿ ಟೂ ಸ್ಟೇಟ್ಮೆಂಟ್ಸ್ ಆರ್ ರೈಟ್ ಹಿಯರ್. ಈಗ The Indian Antarctic Program, which began in 1981 with the first Indian expedition to Antarctica, has carried out 40 scientific expeditions and built three research stations on that icy continent. So, ಮೂರು ಸಂಶೋಧನಾ ಕೇಂದ್ರಗಳನ್ನು ಆ ಹಿಮಚ್ಛಾದಿತ ಅಂಟಾರ್ಟಿಕಾ ಖಂಡದಲ್ಲಿ ನಮ್ಮ ಭಾರತ ದೇಶ ನಿರ್ಮಾಣ ಮಾಡಿದೆ. 1981 ಇದು ಮೊದಲ ಬಾರಿಗೆ ದಕ್ಷಿಣ ಗಂಗೋತ್ರಿ ಅಂತ ಹೇಳುವಂತಹ ರಿಸರ್ಚ್ ಸ್ಟೇಷನ್ ಒಂದಿಗೆ ಪ್ರಾರಂಭ, ಅಂದರೆ ಭಾರತೀಯ ಇಂಡಿಯನ್ ಅಂಟಾರ್ಟಿಕ್ ಪ್ರೋಗ್ರಾಮ್ ಅಂತ ಹೇಳುವಂತಹ ಈ ಒಂದು ಪ್ರೋಗ್ರಾಮ್ನ ಮೂಲಕ ಮೂರು ರಿಸರ್ಚ್ ಸ್ಟೇಷನ್ಸ್ಗಳನ್ನು ಸ್ಥಾಪಿಸಿದ್ದಾರೆ. 1981 ಆ ಪ್ರೋಗ್ರಾಮ್ ಸ್ಥಾಪನೆ ಆಗಿರುವಂಥದ್ದು. ಆ ಮೂಲಕ ಸರಿಸುಮಾರು 40 ಬೇರೆ ಬೇರೆ ರೀತಿಯ ಸೈಂಟಿಫಿಕ್ ಎಕ್ಸ್ಪ್ಲೋರೇಷನ್ಸ್ಗಳು, ಎಕ್ಸ್ಪೆಡಿಷನ್ಸ್ಗಳನ್ನು ಈ ಮೂರು ರಿಸರ್ಚ್ ಸ್ಟೇಷನ್ಸ್ಗಳಲ್ಲಿ ಕೈಗೊಂಡಿದ್ದಾರೆ. ಈಗ 1983 ಫಸ್ಟ್ ಆಗಿ ನಿರ್ಮಿಸಲಾಗಿರುವಂಥದ್ದು ಯಾವುದು ಅಂತ ಹೇಳಿದರೆ ಅದು ದಕ್ಷಿಣ ಗಂಗೋತ್ರಿ ಇಂದ ಯೋರ್ 1983. ಪ್ಲೀಸ್ ರಿಮೆಂಬರ್ ದಿಸ್, ಇಟ್ ಈಸ್ ಇನ್ ಅಂಟಾರ್ಟಿಕಾ ಅಂಡ್ ಸ್ಟೇಟ್ಮೆಂಟ್ ಒನ್ ಇಸ್ ರೈಟ್. ದ ಸೆಕೆಂಡ್ ಒನ್ ಈಸ್ ಆಫ್ಟರ್ ಅ ಗ್ಯಾಪ್ ಆಫ್ ಯುನೋ 6 years, ದಟ್ ಈಸ್ ಇನ್ 1989 ಮೈತ್ರಿ ಅಂತ ಹೇಳುವಂಥ ಎರಡನೇ ಸಂಶೋಧನಾ ಕೇಂದ್ರವನ್ನು ಭಾರತ ಸ್ಥಾಪಿಸುತ್ತದೆ. ಹಾಗೆಯೇ 2012 ಭಾರತಿ ಅಂತ ಹೇಳುವಂಥ ಅಂಟಾರ್ಟಿಕಾದಲ್ಲಿ ಮೂರನೇ ಸಂಶೋಧನಾ ಕೇಂದ್ರವನ್ನು ಭಾರತ ನಿರ್ಮಾಣ ಮಾಡ್ತದೆ. ಸೊ ಹಾಗಾಗಿ ಸ್ಟೇಟ್ಮೆಂಟ್ ಟೂ ಇಸ್ ರಾಂಗ್, ಯಾಕಂದರೆ ನಾವಲ್ಲಿ ಭಾರತಿಯನ್ನು ಸೆಕೆಂಡ್ ಅಂತ ಹೇಳಿ ಅಲ್ಲಿ ಮೆನ್ಷನ್ ಮಾಡಿದ್ದೇವೆ, ಹೌದಾ ಅಲ್ವಾ? ಸೊ ದಟ್ ಈಸ್ ವೈ ದ ಸ್ಟೇಟ್ಮೆಂಟ್ ಟೂ ಇಸ್ ರಾಂಗ್. ಹಾಗೆಯೇ ಮೈತ್ರಿ ಅಂತ ಹೇಳುವಂಥ ಈ ನಮ್ಮ ಎರಡನೇ ರಿಸರ್ಚ್ ಸ್ಟೇಷನ್ ಏನಿದೆ ಅಂಟಾರ್ಟಿಕಾದಲ್ಲಿ, ಇದು ಒಂದು ಕಲ್ಲಿನ ಪರ್ವತ ಪ್ರದೇಶವಾದಂಥ ಶಿರ್ಮಾಚರ್ ಆಯಸಸ್ ಎಂಬ ಪ್ರದೇಶದಲ್ಲಿ ಇರುವಂಥದ್ದು. ಸೊ ಹಾಗಾಗಿ ಹೇಳಿಕೆ ಮೂರು ಸರಿಯಾಗಿದೆ. ಈಗ ಪ್ರತಿಯೊಂದು ಈ ರಿಸರ್ಚ್ ಸ್ಟೇಷನ್ಸ್ನ ಬಗ್ಗೆ ಇರುವಂಥ ಕೆಲವೆಲ್ಲ ವಿಶೇಷತೆಗಳನ್ನು ನಾವೀಗ ಫಸ್ಟ್ ಅನಲೈಸ್ ಮಾಡುವ. ಈಗ ದಕ್ಷಿಣ ಗಂಗೋತ್ರಿ, ಆಸ್ ಐ ಟೋಲ್ಡ್ ಯು ಅರ್ಲಿಯರ್, ಇಟ್ ವಾಸ್ ಎಸ್ಟಾಬ್ಲಿಷ್ಡ್ ಇನ್ 1983 ಆ್ಯಂಡ್ ಇಟ್ ವಾಸ್ ಡಿಕಮಿಷನ್ ಇನ್ ದ ಇಯರ್ 1990. ಸೊ 1990 ಅದರ ಕಾರ್ಯಾಚರಣೆಯನ್ನೆಲ್ಲ ಸ್ಥಗಿತಗೊಳಿಸಲಾಯಿತು. ಯಾಕಂದರೆ ಅರ್ಧದಷ್ಟು ಅದರ ಭಾಗ ಇದೆಯಲ್ಲ ಮಂಜುಗಡಿಯ ಅಡಿಯಲ್ಲಿ ಅದು ಹೂತು ಹೋಯಿತು. ಸೊ ಆ ನಂತರ 1990 ಅದನ್ನು ಡಿಕಮಿಷನ್ ಮಾಡಿದರು, ಅಂದರೆ ಅದನ್ನು ಸ್ಥಗಿತಗೊಳಿಸಿದರು ಅದರ ಫಂಕ್ಷನಿಂಗನ್ನು. ಆದರೆ ಅದು ಸ್ಥಗಿತಗೊಂಡರೂ ಕೂಡ, ಅರ್ಧಕ್ಕರ್ಧ ಅದು ಈಗ ಮಂಜುಗಡ್ಡೆ ಅಡಿಯಲ್ಲಿದ್ದರೂ ಕೂಡ ಇದರ ಕೆಲ ಭಾಗಗಳನ್ನು ಈಗ ಸರಬರಾಜು ನೆಲೆ ಮತ್ತು ಸಾರಿಗೆ ಶಿಬಿರವಾಗಿ ವಿಜ್ಞಾನಿಗಳು ಬಳಸ್ತಾ ಇದ್ದಾರೆ. ಬೇಸಿಕಲಿ ಇಟ್ ಈಸ್ ಆಲ್ಸೋ ಯೂಸ್ ನೌ ಆಸ್ ಅ ಸಪ್ಲೈ ಬೇಸ್ ಅಂಡ್ ಅ ಟ್ರಾನ್ಸಿಟ್ ಕ್ಯಾಂಪ್. ಎರಡನೇದು ಮೈತ್ರಿ, ಇಟ್ ವಾಸ್ ಎಸ್ಟಾಬ್ಲಿಷ್ಡ್ ಇನ್ ದ ಇಯರ್ 1989 ಆ್ಯಂಡ್ ಆಸ್ ಐ ಟೋಲ್ಡ್ ಯು ಅರ್ಲಿಯರ್ ಇಟ್ ಈಸ್ ಸಿಚುವೇಟೆಡ್ ಆನ್ ಅ ರಾಕಿ ಮೌಂಟನ್ ರೀಜನ್ ಕಾಲ್ಡ್ ಆರ್ ಶಿಮಾಚರ್ ಓಯಸಸ್. ಇಂಡಿಯಾ ಹ್ಯಾಸ್ ಆಲ್ಸೋ ಬಿಲ್ಟ್ ಅ ಫ್ರೆಶ್ ವಾಟರ್ ಲೇಕ್ ಅರೌಂಡ್ ಮೈತ್ರಿ, ನೋನ್ ಆಸ್ ಅ ಲೇಕ್ ಪ್ರಿಯದರ್ಶಿನಿ. ಸೊ ಒಂದು ಕೃತಕ ಸಿಹಿ ನೀರಿನ ಸರೋವರವನ್ನು ಕೂಡ ಭಾರತ ನಿರ್ಮಾಣ ಮಾಡಿದೆ. ಇದಕ್ಕೆ ಪ್ರಿಯದರ್ಶಿನಿ ಸರೋವರ ಅಂತ ಹೆಸರಿಟ್ಟಿದ್ದಾರೆ. ಇದು ಮೈತ್ರಿ ರಿಸರ್ಚ್ ಸ್ಟೇಷನ್ನ ಬಳಿ ಇರುವಂಥದ್ದು. ಪ್ಲೀಸ್ ರಿಮೆಂಬರ್ ದಿಸ್, ಇದನ್ನು ಡೈರೆಕ್ಟ್ ಕ್ವೆಶನ್ಸ್ ಆಗಿ ಕೂಡ ಹೈಯರ್ ಆರ್ಡರಲ್ಲಿ ಕೇಳಬಹುದು. ಮೂರನೇದು ಭಾರತಿ, ಇದನ್ನು 2012 ಎಸ್ಟಾಬ್ಲಿಷ್ ಮಾಡ್ತಾರೆ. ಆ್ಯಂಡ್ ಇಟ್ ಹ್ಯಾಸ್ ಬಿನ್ ಬಿಲ್ಡ್ ಬೈ ಯೂಸಿಂಗ್ 134 ರೀಸೈಕಲ್ಡ್ ಶಿಪ್ಪಿಂಗ್ ಕಂಟೈನರ್ಸ್ ಟು ಹೆಲ್ಪ್ ದ ರಿಸರ್ಚರ್ಸ್ ವರ್ಕ್ ಇನ್ ಸೇಫ್ಟಿ ಡಿಸ್ಪೈಟ್ ದ ಹಾರ್ಶ್ ವೆದರ್. ಆ್ಯಂಡ್ ಇಟ್ ಈಸ್ ಲೊಕೇಟೆಡ್ ಅಬೌಟ್ 3,000 kilometers ಈಸ್ಟ್ ಆಫ್ ಮೈತ್ರಿ. ಸೊ ಕಠಿಣ ಹವಾಮಾನದ ಹೊರತಾಗಿಯೂ ಕೂಡ ಸಂಶೋಧಕರು ಸುರಕ್ಷಿತವಾಗಿ ಕೆಲಸ ಮಾಡಲಿಕ್ಕೆ ಸಹಾಯ ಆಗಲಿಕ್ಕೆ 2012 ಸ್ಥಾಪನೆಯಾದಂಥ ಈ ಭಾರತಿ ಅಂತ ಹೇಳುವಂಥ ರಿಸರ್ಚ್ ಸ್ಟೇಷನ್ ಅನ್ನು 134 ಮರುಬಳಕೆ ಮಾಡಿದ ಹಡಗು ಕಂಟೈನರ್ಗಳನ್ನು ಬಳಸಿ ಅದನ್ನಲ್ಲಿ ನಿರ್ಮಾಣ ಮಾಡಿದೆ. ಹಾಗೂ ಇದು ನಮ್ಮ ಮೈತ್ರಿ ಅಂತ ಹೇಳುವಂಥ ರಿಸರ್ಚ್ ಸ್ಟೇಷನಿಂದ ಪೂರ್ವಕ್ಕೆ ಸುಮಾರು 3,000 kilometers ದೂರದಲ್ಲಿರುವಂಥದ್ದು. ಸೊ ಇದು ದಕ್ಷಿಣ ಗಂಗೋತ್ರಿ ರಿಸರ್ಚ್ ಸ್ಟೇಷನ್. ನೀವು ನೋಡಿರ್ಬೋದು ಅರ್ಧಕ್ಕರ್ಧ ಇದು ಆಲ್ರೆಡಿ ಯುನೋ ಹಿಮದಲ್ಲಿ ಅದು ಹುದುಗಿ ಹೋಗಿದೆ. ಬಟ್ ಸ್ಟಿಲ್ ಇದನ್ನು ಕೆಲವೆಲ್ಲ ಸಪ್ಲೈ ಮತ್ತು ಟ್ರಾನ್ಸಿಟ್ ಕ್ಯಾಂಪ್ನ ರೀತಿಯಾಗಿ ಇದನ್ನು ಬಳಸ್ತಾ ಇದ್ದಾರೆ.
ಇದು ಎರಡನೇ ಚಿತ್ರ. ಆಗಲೇ ಹೇಳಿದಾಗೆ ಮೈತ್ರಿ ರಿಸರ್ಚ್ ಸ್ಟೇಷನ್ ನ ಮೇಲೆ, ಆಗ್ಲೇ ಹೇಳಿದ್ನಲ್ಲ ಇದೊಂದು ಮೌಂಟೇನಿಯಸ್ ರೀಜನ್ ಮೇಲೆ ಇರುವಂತದ್ದು ಅಂತ ಹೇಳುವಂಥದ್ದು. ಸೊ ದಿಸ್ ಈಸ್ ದ ಫೈಲ್ ಫೋಟೋ ಆಫ್ ಮೈತ್ರಿ, ಸಾರಿ ದಿಸ್ ಈಸ್ ಅ ಫೈಲ್ ಫೋಟೋ ಆಫ್ ಭಾರತಿ ರಿಸರ್ಚ್ ಸ್ಟೇಷನ್. ಇದು ಮೈತ್ರಿ ರಿಸರ್ಚ್ ಸ್ಟೇಷನ್, ಐ ಆಮ್ ವೆರಿ ಸಾರಿ, ಇದು ಭಾರತಿ ರಿಸರ್ಚ್ ಸ್ಟೇಷನ್ ನ ಮೇಲೆ ಇರುವಂಥದ್ದು. ಇದು ಮೈತ್ರಿ ರಿಸರ್ಚ್ ಸ್ಟೇಷನ್ ಗೆ ರಿಲೇಟೆಡ್ ಒಂದು ಫೈಲ್ ಫೋಟೋ. ಎಷ್ಟೋ ಕಂಟೈನರ್ಸ್ ಅನ್ನು ಬಳಸಿ ಮಾಡಿದ್ದಾರೆ ಅಂತ ಹೇಳಿದ್ದೇವೆಲ್ಲ. ಸೊ ದಿಸ್ ಇಸ್ ದಿ ಎಕ್ಸಾಂಪಲ್ ಫಾರ್ ದಟ್. 134 ಹಡಗಿನ ಕಂಟೈನರ್ಸ್ ಗಳನ್ನು ಬಳಸಿ ಇದನ್ನು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ದಿಸ್ ಇಸ್ ಅ ಎಕ್ಸಾಂಪಲ್. ಓಕೆ, ಎರಡನೇ ಪ್ರಶ್ನೆ. ಕನ್ಸಿಡರ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ವಿತ್ ರೆಫರೆನ್ಸ್ ಟು ಥ್ಯಾಲಿಯಂ. ಸೊ ಥ್ಯಾಲಿಯಂಗೆ ಸಂಬಂಧಿಸಿದ ಹಾಗೆ ಇದೊಂದು ಯುನೋ ಕ್ವೆಶ್ಚನ್ ಇದೆ. ಇಟ್ ಈಸ್ ಅ ಕೆಮಿಕಲ್ ಎಲಿಮೆಂಟ್ ವಿತ್ ಅಟಾಮಿಕ್ ನಂಬರ್ 81. ಇಟ್ ವಾಸ್ ಡಿಸ್ಕವರ್ಡ್ ಬೈ ಜಾನ್ ಡಾಲ್ಟನ್. ಥ್ಯಾಲಿಯಂ ಇಸ್ ಟೇಸ್ಟ್ಲೆಸ್ ಆ್ಯಂಡ್ ಆರ್ಡರ್ಲೆಸ್. ಓಕೆ, ಇದಕ್ಕೆ ಸರಿ ಉತ್ತರ ಇಟ್ಸ್ ಆಪ್ಷನ್ ಬಿ ಅಗೇನ್. ಓಕೆ, ಟೂ ಸ್ಟೇಟ್ಮೆಂಟ್ಸ್ ಆರ್ ರೈಟ್. ಡೆಫಿನೆಟ್ಲಿ ಇದರ ಪರಮಾಣು ಸಂಖ್ಯೆ 81, ಅಂದ್ರೆ ಪಿರಿಯಾಡಿಕ್ ಟೇಬಲ್ ಅಲ್ಲಿ ಇಟ್ ಹ್ಯಾಸ್ ದ ಅಟಾಮಿಕ್ ನಂಬರ್ 81 ಅಂಡ್ ಇಟ್ಸ್ ಅ ಕೆಮಿಕಲ್ ಎಲಿಮೆಂಟ್. ಅಂಡ್ ಸೆಕೆಂಡ್ ಒನ್, ಇಟ್ ವಾಸ್ ನಾಟ್ ಡಿಸ್ಕವರ್ಡ್ ಬೈ ಜಾನ್ ಡಾಲ್ಟನ್. ಅಂಡ್ ಥ್ಯಾಲಿಯಂ ಅಂತ ಹೇಳುವಂಥದ್ದು ಇಟ್ ಈಸ್ ರುಚಿ ಇಲ್ಲದ ಮತ್ತು ವಾಸನೆ ರಹಿತವಾಗಿರುವಂತಹ ಒಂದು ಕ್ಯಾರೆಕ್ಟರಿಸ್ಟಿಕ್ ಅನ್ನು ಹೊಂದಿದೆ. ಸೊ ಆಪ್ಷನ್ 3, ಐ ಮೀನ್ ಸ್ಟೇಟ್ಮೆಂಟ್ 3 ಇಸ್ ರೈಟ್, ಸ್ಟೇಟ್ಮೆಂಟ್ 2 ಇಸ್ ರಾಂಗ್. ಸೊ ಆಪ್ಷನ್ ಬಿ ಹರ್ ಈಸ್ ಅ ರೈಟ್ ಆನ್ಸರ್. 3 ಅಂತ ಆಗ್ಬೇಕಾಯ್ತಾ, ಸಾರಿ. ಈಗ ಥ್ಯಾಲಿಯಂ, ಥಿಐ, ಇಟ್ ಇಸ್ ಅ ಕೆಮಿಕಲ್ ಎಲಿಮೆಂಟ್ ವಿತ್ ಅಟಾಮಿಕ್ ನಂಬರ್ 81. ಸೊ ಸ್ಟೇಟ್ಮೆಂಟ್ 1 ಇಸ್ ಕರೆಕ್ಟ್. ಪರಮಾಣು ಸಂಖ್ಯೆ 81, ಟಿಐ ಅಂತ ಹೇಳುವಂಥದ್ದು ಇದರ ಫಾರ್ಮುಲಾ. ಸೊ ಇದು ಒಂದು ರಾಸಾಯನಿಕ ಮೂಲ ವಸ್ತುವಾಗಿದೆ. ಇಟ್ ಇಸ್ ಅ ಸಾಫ್ಟ್ ಹೆವಿ ಎಲಾಸ್ಟಿಕ್ ಮೆಟಲ್. ಇದು ಮೃದುವಾದ ಭಾರವಾದ ಸ್ಥಿತಿಸ್ಥಾಪಕ ಲೋಹವಾಗಿದೆ. ಇಟ್ ಅಪಿಯರ್ಸ್ ಟು ಬಿ ಸಿಲ್ವರಿ ವೈಟ್ ಇನ್ ಕಲರ್ ಅಂಡ್ ಟಾರ್ನಿಷಸ್ ಈಸಿಲಿ. ಇದು ಬೆಳ್ಳಿ ಬಿಳಿ ಬಣ್ಣದಲ್ಲಿ ಕಾಣುವಂಥದ್ದು, ಸಮಥಿಂಗ್ ಲೈಕ್ ಸಿಲ್ವರ್. ಇಟ್ ವಾಸ್ ಡಿಸ್ಕವರ್ಡ್ ಇನ್ 1861 ಬೈ ಸರ್ ವಿಲಿಯಂ ಕ್ರೂಕ್ಸ್, ಅ ಬ್ರಿಟಿಷ್ ಕೆಮಿಸ್ಟ್ ಆ್ಯಂಡ್ ಅ ಫಿಸಿಸಿಸ್ಟ್, ಆ್ಯಂಡ್ ಕ್ಲಾಡ್ ಆಗಸ್ಟ್ ಲ್ಯಾಮಿ, ಅ ಫ್ರೆಂಚ್ ಕೆಮಿಸ್ಟ್. ಹೆನ್ಸ್ ಸ್ಟೇಟ್ಮೆಂಟ್ 2 ಇಸ್ ನಾಟ್ ಕರೆಕ್ಟ್. ಸೊ ಅಲ್ಲಿ ನಾವು ಜಾನ್ ಡಾಲ್ಟನ್ ಅಂತ ಹೇಳಿದ್ದೇವೆ, ದಟ್ಸ್ ರಾಂಗ್. ಬಟ್ ಇಟ್ ವಾಸ್ ಡಿಸ್ಕವರ್ಡ್ ಬೈ ದ ಬ್ರಿಟಿಷ್ ಸೈಂಟಿಸ್ಟ್ ಆ್ಯಂಡ್ ದ ಫ್ರೆಂಚ್ ಕೆಮಿಸ್ಟ್. ಸೊ ಥ್ಯಾಲಿಯಂ ಇಸ್ ಟೇಸ್ಟ್ಲೆಸ್ ಅಂಡ್ ಆರ್ಡರ್ಲೆಸ್. ಇದಕ್ಕೆ ರುಚಿ ಇಲ್ಲದೆ ಮತ್ತು ವಾಸನೆ ರಹಿತವಾಗಿರುವಂತಹ ಒಂದು ಅಂಶ. ಸೊ ಹಾಗಾಗಿ ಇದನ್ನು ಬಹಳಷ್ಟು ಬೇರೆ ಬೇರೆ ಕಾರಣಗಳಿಂದ ಬಳಸುವಂಥದ್ದನ್ನು ನಾವು ಕಾಣಬಹುದು. ಅದನ್ನು ನಾವು ಮತ್ತೆ ಡಿಸ್ಕಸ್ ಮಾಡುವ. ಸೊ ಸ್ಟೇಟ್ಮೆಂಟ್ 3 ಇಸ್ ರೈಟ್. ಇದೇ ನೋಡಿ, ಪ್ಯೂರ್ ಥ್ಯಾಲಿಯಂ ಈ ರೀತಿಯಾಗಿ ಕಾಣುತ್ತದೆ. ಸೊ ಇದು ಸರ್ ವಿಲಿಯಂ ಕ್ರೂಕ್ಸ್ ಮತ್ತು ಕ್ಲಾಡ್ ಆಗಸ್ಟ್ ಲ್ಯಾಮಿ ಅವರ ಒಂದು ಫೈಲ್ ಫೋಟೋ. ಈಗ ಥ್ಯಾಲಿಯಂನ ಮೂಲಗಳು ಎಲ್ಲೆಲ್ಲಿ ಕಾಣಬಹುದು. ಥ್ಯಾಲಿಯಂ ಇಸ್ ಫೌಂಡ್ ಇನ್ ಟ್ರೇಸ್ ಅಮೌಂಟ್ಸ್ ಇನ್ ದ ಅರ್ಥ್ಸ್ ಕ್ರಸ್ಟ್, ವಿಚ್ ಈಸ್ ದ ಔಟರ್ಮೋಸ್ಟ್ ಲೇಯರ್ ಆಫ್ ಆ ಪ್ಲಾನೆಟ್. ಸೊ ನಮ್ಮ ಭೂಮಿಯ ಹೊರಪದರವಾದ ಹೊರಪದರದಲ್ಲಿ ಥ್ಯಾಲಿಯಂ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರ್ತದೆ. ಇಟ್ ಈಸ್ ಫೌಂಡ್ ಇನ್ ಆಲ್ಸೋ ಸೆವೆರಲ್ ಓರ್ಸ್ ಅಂಡ್ ಒನ್ ಆಫ್ ದೀಸ್ ಇಸ್ ಪೈರೆಟ್ಸ್, ವಿಚ್ ಈಸ್ ಯೂಸ್ಡ್ ಟು ಪ್ರೊಡ್ಯೂಸ್ ಸಲ್ಫ್ಯೂರಿಕ್ ಆಸಿಡ್. ಇದು ಹಲವಾರು ಇತರ ಅದಿರುಗಳಲ್ಲಿ ಕೂಡ ಕಂಡು ಬರ್ತದೆ. ಅದರಲ್ಲಿ ಒಂದು ಪೈರೈಟ್ಗಳು, ಇದು ಸಲ್ಫ್ಯೂರಿಕ್ ಆಮ್ಲವನ್ನು ಉತ್ಪಾದಿಸಲು ಬಳಸಲಾಗುವಂತಹ ಒಂದು ಓರ್ ಇದು. Some thallium is obtained from pyrites, but it is mainly obtained as a byproduct of copper, zinc and lead refining. So, ಕೆಲವು thallium ಅನ್ನು pyrite ಗಳಿಂದ ಪಡೆಯಲಾಗುತ್ತದೆ, ಆದರೆ ಇದನ್ನು ಮುಖ್ಯವಾಗಿ ತಾಮ್ರ, ಸತು ಮತ್ತು ಸೀಸ ಸಂಸ್ಕರಣೆಯ ಉಪ ಉತ್ಪನ್ನವಾಗಿ ಸಹ ಪಡೆಯಲಾಗುತ್ತದೆ. The poplands, cement factories, smelters and metal sewers are the artificial sources of thallium. ವಿದ್ಯುತ್ ಸ್ಥಾವರಗಳು, ಸಿಮೆಂಟ್ ಕಾರ್ಖಾನೆಗಳು, ಸ್ಮೆಲ್ಟರ್ಗಳು ಹಾಗೂ ಲೋಹದ ಚರಂಡಿಗಳು ಅಂತ ಹೇಳುವುದಿಲ್ಲ, ಸರಿ ಆಗುವುದಿಲ್ಲ, ಐ ಆಮ್ ಸಾರಿ, ಲೋಹ ಸಂಸ್ಕರಣೆಗಳ ನಂತರ ಬರುವಂಥ ಏನು ರೆಸಿಡ್ಯೂ ಇದೆಯಲ್ಲ, ಅದರಲ್ಲೂ ಕೂಡ ನಾವು ಥ್ಯಾಲಿಯಂನ ಕೃತಕ ಮೂಲಗಳಾಗಿ ನಾವಿಲ್ಲಿ ಕಾಣಬಹುದು. ಓಕೆ, ಈಗ ಥ್ಯಾಲಿಯಂನ ಕೆಲವೆಲ್ಲ ವಿಶಿಷ್ಟತೆಗಳನ್ನು ಗಮನಿಸುವ. ಆಗಲೇ ನಾನು ಇಂಟ್ರೊಡಕ್ಷನ್ ಅಲ್ಲಿ ಹೇಳಿದಾಗೆ ಥ್ಯಾಲಿಯಂ ವಿಚ್ ಇಸ್ ಆಲ್ಸೋ ಕಾಲ್ಡ್ ಇಸ್ ಅ ಪಾಯ್ಸನಸ್ ಪಾಯ್ಸನ್, ವಿಷಕಾರಕನ ವಿಷ ಎಂದು ಕರೆಯಲ್ಪಡುವ ಥ್ಯಾಲಿಯಂ, ಅನೇಕ ಕೊಲೆಗಡುಕರನ್ನು ಪತ್ತೆ ಹಚ್ಚಲು ಕಷ್ಟಕರವಾಗಿ ಇದನ್ನು ಬಳಸ್ತಾರೆ. ಅಂದರೆ ಕೊಲೆಗಡುಕರು, ಸರಿಯಾಗಿ ಇದನ್ನು ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಹೇಳಿದರೆ, ವಿಚ್ ಹ್ಯಾಸ್ ಬಿನ್ ಯೂಸ್ ಬೈ ದ ಮರ್ಡರರ್ಸ್ ಆಸ್ ಅ ಡಿಫಿಕಲ್ಟ್ ಟು ಡಿಟೆಕ್ಟ್ ಪಾಯ್ಸನ್. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಸರಿಯಾಗಿ ಅದನ್ನು ಟ್ರಾನ್ಸ್ಲೇಟ್ ಆಗಿಲ್ಲ.
ಥ್ಯಾಲಿಯಂ ಅನ್ನು ವಿಷಕಾರಣ ವಿಷ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಇದನ್ನು ಹೆಚ್ಚಿನ ಕೊಲೆಗಾರರು ತಾವು ಹಾಕಿದಂತ ವಿಷ ಸರಿಯಾದ ರೀತಿಯಲ್ಲಿ ಪತ್ತೆ ಆಗದ ರೀತಿಯಲ್ಲಿ ಬಳಸಲಿಕ್ಕೆ ಇದನ್ನು ಬಳಸ್ತಾರೆ. ಅರ್ಥ ಆಯ್ತಲ್ಲ? ಸೊ ಥ್ಯಾಲಿಯಂನಿಂದ ಪಾಯ್ಸನಿಂಗ್ ಆಗಿದೆ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ಬಹಳಷ್ಟು ಕಷ್ಟ. ಸೊ ಹಾಗಾಗಿ ಹೆಚ್ಚಾಗಿ ಮರ್ಡರ್ಸ್ಗಳು ಎಸ್ಕೇಪ್ ಆಗ್ತಾ ಇದ್ರು. ಥ್ಯಾಲಿಯಂ ಸಲ್ಫೇಟ್, ಹಾಗೂ ಆಗಲೇ ಹೇಳಿದಾಗೆ ನಾನು ಇಂಟ್ರೊಡಕ್ಷನ್ ಅಲ್ಲಿ ಹೇಳಿದ್ದೇನೆ, ಹೌದಾ ಅಲ್ವಾ, ಸ್ವಲ್ಪ ಪ್ರಮಾಣದಲ್ಲಿ ತಿಂದರೂ ಕೂಡ ಆ ವ್ಯಕ್ತಿ ಖಂಡಿತವಾಗಿ ಸಾವನ್ನಪ್ಪುತ್ತಾನೆ. ಹಾಗೂ ಇದು ಒಮ್ಮೆಲೆ ಆಗುವುದಿಲ್ಲ, ಸೈನೈಡ್ ಥರ, ಬಟ್ ಒಂದು 2-3-4 ದಿವಸಗಳ ನಂತರ ಇದರ ಸ್ವಲ್ಪ ಸ್ವಲ್ಪವಾಗಿ ಇದರ ಒಂದು ಏನು ಆ ವ್ಯಕ್ತಿ ಆರೋಗ್ಯದಲ್ಲಿ ಏರುಪೇರಾಗಿ ಅವನು ಸಾವನ್ನಪ್ಪೋದು. ಸೊ ಸಡನ್ ಆಗಿ ಡಿಟೆಕ್ಟ್ ಮಾಡಲಿಕ್ಕೂ ಕೂಡ ಆಗುವುದಿಲ್ಲ. ಮತ್ತು ಇದರ ಒಂದು ಪಾಯ್ಸನಿಂಗ್ ಲಕ್ಷಣಗಳಿದೆಯಲ್ಲ, ಹೊಟ್ಟೆ ನೋವು, ಮತ್ತೆ ವಾಕರಿಕೆ, ಮತ್ತೆ ನೋಸಿಯಾ, ಈ ರೀತಿಯ ಒಂದು ಕಾಮನ್ ಸಿಂಪ್ಟಮ್ಸ್ನ ಆಧಾರದಲ್ಲೇ ಇದು ಉಂಟಾಗ್ತದೆ. ಹಾಗೂ ಈ ಥ್ಯಾಲಿಯಂ ಅನ್ನು ಯಾವುದೇ ರೀತಿ ಆಹಾರ ಸಾಮಗ್ರಿಗಳಲ್ಲಿ ಹಾಕಿಕೊಟ್ಟರು ಕೂಡ ಆಗಲೇ ಹೇಳಿದಾಗ ಇಟ್ ಇಸ್ ಆರ್ಡರ್ಲೆಸ್, ಇದಕ್ಕೆ ವಾಸನೆ ಇಲ್ಲ, ಹಾಗೂ ಇದು ಟೇಸ್ಟ್ ಕೂಡ ಬದಲಾವಣೆ ಆಗುವುದಿಲ್ಲ, ಇಟ್ ಇಸ್ ಟೇಸ್ಟ್ಲೆಸ್. ಸೊ ಹಾಗಾಗಿ ಇದನ್ನು ತುಂಬನೇ ಕಾಮನ್ ಆಗಿ ಆಹಾರ ಪದಾರ್ಥಗಳಲ್ಲಿ ಹಾಕಿದ್ರೂ ಕೂಡ ಸಿಗದೇ ಹೋಗುವಂಥದ್ದು. ಇಟ್ ಈಸ್ ಥ್ಯಾಲಿಯಂ ಸಲ್ಫೇಟ್ ಒನ್ಸ್ ಅ ರೋಡೆಂಟ್ ಕಿಲ್ಲರ್ ಇಸ್ ನೌ ಬ್ಯಾನ್ ಡ್ಯೂ ಟು ಇಟ್ಸ್ ಪಾಯ್ಸನಸ್ ನೇಚರ್ ಇನ್ ಮೆನಿ ಡೆವಲಪ್ಡ್ ನೇಷನ್ಸ್. ಒಂದು ಕಾಲದಲ್ಲಿ ಈ ದಂಶಕವನ್ನು ನಾಶ ಮಾಡಲಿಕ್ಕೆ ಅಂತ ಈ ಥ್ಯಾಲಿಯಂ ಸಲ್ಫೇಟ್ ಅನ್ನು ಬಳಸ್ತಾ ಇದ್ರು. ಆದರೆ ಈಗ ಅದರ ಒಂದು ಪಾಯ್ಸನಸ್, ಅತಿಯಾಗಿರುವಂಥ ಈ ಪಾಯ್ಸನಸ್ ಕಾಂಟೆಂಟ್ ಅನ್ನು ಮನಗಂಡು ಹೆಚ್ಚಿನ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಈ ಒಂದು ಥ್ಯಾಲಿಯಂ ಸಲ್ಫೇಟ್ ಅನ್ನು ನಿಷೇಧಿಸಲಾಗಿದೆ. ಇಟ್ ಇಸ್ ಆಲ್ಸೋ ಯೂಸ್ ಇನ್ ದ ಎಲೆಕ್ಟ್ರಾನಿಕ್ಸ್ ಇಂಡಸ್ಟ್ರಿ ಫಾರ್ ಫೋಟೋ ಎಲೆಕ್ಟ್ರಿಕ್ ಸೆಲ್ಸ್. ಇದನ್ನು ಎಲೆಕ್ಟ್ರಾನಿಕ್ಸ್ ಉದ್ಯಮದಲ್ಲಿ ದ್ಯುತಿವಿದ್ಯುತ್ ಕೋಶಗಳಿಗಾಗಿ ಕೂಡ ಬಳಸಲಾಗ್ತದೆ, ಅಂದರೆ ಫೋಟೋ ಎಲೆಕ್ಟ್ರಿಕ್ ಸೆಲ್ಸ್ಗೋಸ್ಕರ. ಥ್ಯಾಲಿಯಂ ಆಕ್ಸೈಡ್ ಇಸ್ ಆಲ್ಸೋ ಯೂಸ್ ಟು ಕ್ರಿಯೇಟ್ ಹೈ ರಿಫ್ರಾಕ್ಷನ್ ಗ್ಲಾಸ್ ಅಂಡ್ ಲೋ ಮೆಲ್ಟಿಂಗ್ ಗ್ಲಾಸ್. ಹಾಗೂ ಇಟ್ ಈಸ್ ಯೂಸ್ ಇನ್ ದ ಮ್ಯಾನುಫ್ಯಾಕ್ಚರಿಂಗ್ ಆಫ್ ಲೋ ಟೆಂಪರೇಚರ್ ಥರ್ಮೋಮೀಟರ್ಸ್ ಅಂಡ್ ಇಮಿಟೇಷನ್ ಜುವೆಲ್ಸ್. ಅರ್ಥ ಆಯ್ತಲ್ಲ? ಸೊ ಅನುಕರಣೆ ಆಭರಣಗಳ ತಯಾರಿಕೆಗಳಲ್ಲೂ ಕೂಡ ಇದನ್ನು ಬಳಸಲಾಗ್ತದೆ. ಸೊ ನಾನಾ ರೀತಿಯಲ್ಲಿ ಇದರ ಉಪಯುಕ್ತತೆಯನ್ನು ನಾವು ಕಾಣಬಹುದು. ಥ್ಯಾಲಿಯಂ ಒಡ್ಡುವಿಕೆಯ ಹಾನಿಕಾರಕ ಪರಿಣಾಮಗಳು ಏನಾಗುತ್ತೆ? ಸೊ ಯುಟಿಲೈಸೇಷನ್ ಆಫ್ ಥ್ಯಾಲಿಯಂ ಹ್ಯಾಸ್ ಬಿನ್ ರಿಸ್ಟ್ರಿಕ್ಟೆಡ್ ಡ್ಯೂ ಟು ಇಟ್ಸ್ ವೆರಿ ಟಾಕ್ಸಿಕ್ ನೇಚರ್. ತುಂಬ ವಿಷಕಾರಿ ಸ್ವಭಾವದಿಂದಾಗಿ ಇದರ ಒಂದು ಕೆಲವೆಲ್ಲ ಬಳಕೆಯನ್ನು ನಿರ್ಬಂಧಿಸಲಾಗಿದೆ. ಥ್ಯಾಲಿಯಂ ಕ್ಯಾನ್ ಡ್ಯಾಮೇಜ್ ದ ನರ್ವಸ್ ಸಿಸ್ಟಮ್ ಆಫ್ ದ ಹ್ಯೂಮನ್ ಬಾಡಿ, ಕಾಸಿಂಗ್ ಹೆಡೇಕ್, ವೀಕ್ನೆಸ್ ಅಂಡ್ ಇರಿಟಬಿಲಿಟಿ. ಥ್ಯಾಲಿಯಂ ಮಾನವ ದೇಹದ ನರಮಂಡಲವನ್ನು ಹಾನಿಗೊಳಿಸಿ ತಲೆನೋವು, ದೌರ್ಬಲ್ಯ ಮತ್ತು ಕಿರಿಕಿರಿಯನ್ನು ಉಂಟು ಮಾಡ್ತದೆ. ರಿಪೀಟೆಡ್ ಎಕ್ಸ್ಪೋಜರ್ಸ್ ಟು ಥ್ಯಾಲಿಯಂ ಕ್ಯಾನ್ ಕಾಸ್ ಟ್ರೆಮರ್ಸ್, ಹ್ಯಾಲುಸಿನೇಷನ್ಸ್, ಕೋಮಾ ಆ್ಯಂಡ್ ಡೆತ್. ಸೊ ಪದೇ ಪದೇ ಈ ಥ್ಯಾಲಿಯಂಗೆ ಒಡ್ಡಿಕೊಳ್ಳುವುದರಿಂದ ನಡುಕ, ಭ್ರಮೆ, ಕೋಮಾ ಮತ್ತು ಸಾವಿಗೂ ಕೂಡ ಕಾರಣ ಆಗ್ಬೋದು. ಪ್ರಷ್ಯನ್ ಬ್ಲೂ ಹ್ಯಾಸ್ ಬೀನ್ ದ ಮೋಸ್ಟ್ ಕಾಮನ್ಲಿ ಪ್ರಿಸ್ಕ್ರೈಬ್ಡ್ ಆಂಟಿಡೋಟ್ ಟು ಟ್ರೀಟ್ ಥ್ಯಾಲಿಯಂ ಪಾಯ್ಸನಿಂಗ್. ಥ್ಯಾಲಿಯಂ ವಿಷಕ್ಕೆ ಚಿಕಿತ್ಸೆಯನ್ನು ನೀಡಲು ಪ್ರಷ್ಯನ್ ಬ್ಲೂ ಸಾಮಾನ್ಯವಾಗಿ ಸೂಚಿಸಲಾಗಿರುವಂಥ ಒಂದು ಪ್ರತಿವಿಷವಾಗಿದೆ. ಈಗ ಮೂರನೇ ಕ್ವೆಶ್ಚನ್, ಇಟ್ ಇಸ್ ರಿಲೇಟೆಡ್ ಟು ಬ್ಯಾಟ್ರಿ ಇಲೆಕ್ಟ್ರಿಕಲ್ ವೆಹಿಕಲ್ಸ್ ಆರ್ ಇಲೆಕ್ಟ್ರಿಕ್ ವೆಹಿಕಲ್ಸ್, BEV. ದೇರ್ ಆರ್ 3 ಸ್ಟೇಟ್ಮೆಂಟ್ಸ್ ಹಿಯರ್. ಬ್ಯಾಟ್ರಿ ಇಲೆಕ್ಟ್ರಿಕ್ ವೆಹಿಕಲ್ಸ್ ಆರ್ ವೆಹಿಕಲ್ಸ್ ದಟ್ ರನ್ ಸೋಲ್ಲಿ ಆನ್ ಎಲೆಕ್ಟ್ರಿಕ್ ಪವರ್. ಬ್ಯಾಟ್ರಿ ಇಲೆಕ್ಟ್ರಿಕ್ ವೆಹಿಕಲ್ಸ್ ಪ್ರೊಡ್ಯೂಸ್ ಟೈಲ್ ಪೈಪ್ ಎಮಿಷನ್ಸ್. ಬ್ಯಾಟ್ರಿ ಇಲೆಕ್ಟ್ರಿಕ್ ವೆಹಿಕಲ್ಸ್ ಪ್ರೈಮರಿಲಿ ರಿಲೈ ಆನ್ ಸೋಡಿಯಂ ಅಯಾನ್ ಬ್ಯಾಟ್ರೀಸ್. ಸೊ ವಿಚ್ ಆಫ್ ದಿ ಸ್ಟೇಟ್ಮೆಂಟ್ಸ್ ಆರ್ ರೈಟ್? ಎಸ್, ಇದಕ್ಕೆ ಸರಿ ಉತ್ತರ ಆಪ್ಷನ್ ಎ. ಓಕೆ, ಓನ್ಲಿ ದ ಫಸ್ಟ್ ಸ್ಟೇಟ್ಮೆಂಟ್ ಇಸ್ ರೈಟ್. ಸೊ ಬ್ಯಾಟ್ರಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಥವಾ ಬ್ಯಾಟ್ರಿ ಎಲೆಕ್ಟ್ರಿಕ್ ವಾಹನಗಳು ಕೇವಲ ವಿದ್ಯುತ್ ಶಕ್ತಿಯಿಂದ ಚಲಿಸುವಂತಹ ಒಂದು ವಾಹನಗಳಾಗಿವೆ. ಹಾಗೂ ಎರಡನೇದು, ಇದು ಟೈಲ್ ಪೈಪ್ ಹೊರಸೂಸುವಿಕೆಯನ್ನು ಉತ್ಪಾದಿಸುತ್ತದೆ ಅಂತ ಹೇಳಿದ್ರೆ ರಾಂಗ್. ಟೈಲ್ ಪೈಪ್ ಅಂತ ಹೇಳಿದ್ರೆ ಈ ಕಂಬಶ್ಚನ್ ಆಧಾರದಲ್ಲಿ ಏನು ಹೊಗೆ ಉತ್ಪತ್ತಿ ಆಗ್ತದೆ, ಇದನ್ನು ಟೈಲ್ ಪೈಪ್, ಕಾಮನ್ ವೆಹಿಕಲ್ಸ್, ನಾರ್ಮಲ್ ಕಂಬಶ್ಚನ್ ವೆಹಿಕಲ್ಸ್ ಅಲ್ಲಿ ಇರುವಂತಹ ಟೈಲ್ ಪೈಪ್ನ ಮೂಲಕ ಏನು ಎಮಿಷನ್ ಆಗ್ತದೆ, ಆ ರೀತಿಯ ಎಮಿಷನ್ ಬ್ಯಾಟ್ರಿ ಎಲೆಕ್ಟ್ರಿಕಲ್ ವಾಹನಗಳಿಂದ ಹೊರಸೂಸುವಿಕೆ ಉಂಟಾಗುವುದಿಲ್ಲ. ಸೊ ದಟ್ಸ್ ರಾಂಗ್. ಆ್ಯಂಡ್ ಬ್ಯಾಟ್ರಿ ಎಲೆಕ್ಟ್ರಿಕ್ ವಾಹನಗಳು ಪ್ರಾಥಮಿಕವಾಗಿ ಲಿಥಿಯಂ ಬ್ಯಾಟ್ರೀಸ್ ಅನ್ನು ಅವಲಂಬಿಸಿವೆ. ಸೊ ಹಾಗಾಗಿ ಈ ಎರಡೂ ಸ್ಟೇಟ್ಮೆಂಟ್ಸ್ ತಪ್ಪಾಗಿರುವ ಕಾರಣ ಆಪ್ಷನ್ 1 ಆರ್ ಆಪ್ಷನ್ ಎ ಹಿಯರ್ ಈಸ್ ಅ ರೈಟ್ ಆನ್ಸರ್. ಬ್ಯಾಟ್ರಿ ಇಲೆಕ್ಟ್ರಿಕ್ ವೆಹಿಕಲ್ಸ್ ಆರ್ ವೆಹಿಕಲ್ಸ್ ದಟ್ ರನ್ ಸೋಲ್ಲಿ ಆನ್ ಎಲೆಕ್ಟ್ರಿಕ್ ಪವರ್ ಸ್ಟೋರ್ಡ್ ಇನ್ ಹೈ ಕೆಪಾಸಿಟಿ ಬ್ಯಾಟ್ರಿ ಪ್ಯಾಕ್ಸ್. ಸೊ ಸ್ಟೇಟ್ಮೆಂಟ್ 1 ಇಸ್ ಡೆಫಿನೆಟ್ಲಿ ಕರೆಕ್ಟ್. ದೇ ಡು ನಾಟ್ ಹ್ಯಾವ್ ಎನ್ ಇಂಟರ್ನಲ್ ಕಂಬಸ್ಟನ್ ಇಂಜಿನ್ ಲೈಕ್ ಕಾಮನ್ ವೆಹಿಕಲ್ಸ್ ಆ್ಯಂಡ್ ದಟ್ ಇಸ್ ವೈ ದೇ ಡು ನಾಟ್ ರಿಕ್ವೈರ್ ಗ್ಯಾಸೋಲಿನ್.
Battery electric vehicles do not produce tailpipe emissions, making them environmental friendly and contributing to reducing air pollution and greenhouse gas emissions. So statement 2 is not correct. So ಅಲ್ಲಿ ಏನ್ ಹೇಳಿದ್ದೇವೆ ನಾವು, ಅದು ಹೊರಸೂಸುವಿಕೆ ಟೈಲ್ ಪೈಪ್ ಮೂಲಕ ಹೊರಸೂಸುವಿಕೆಯನ್ನು ಉತ್ಪಾದಿಸುತ್ತದೆ ಅಂತ ನಾವು ಅಲ್ಲಿ ಸೆಕೆಂಡ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದೇವೆ. ಬಟ್ ದೀಸ್ ಆರ್ ಎನ್ವೈರನ್ಮೆಂಟಲ್ ಫ್ರೆಂಡ್ಲಿ, ಆ ರೀತಿಯ ಯಾವುದೇ ಎಮಿಷನ್ಸ್ ಅನ್ನು ಇದು ಉತ್ಪಾದಿಸುವುದಿಲ್ಲ. Battery electric vehicles rely on advanced battery technology, primarily on lithium batteries, which offer high energy density, longer range and improved performance. So statement 2, 3 is not correct. So lithium anta helvaga we have already discussed about lithium triangle, hoda alva? So idikkella now correlation maadkolbeku. So lithium is an important component of the advanced battery technology that backs up the battery electric vehicles. So this is just a file photo of the battery electric vehicles. ಹಾಗೆಯೇ ಬ್ಯಾಟ್ರಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ರಿಕ್ವೈರ್ ಅ ನೆಟ್ವರ್ಕ್ ಆಫ್ ಚಾರ್ಜಿಂಗ್ ಸ್ಟೇಷನ್ಸ್ ಟು ರೀಚಾರ್ಜ್ ದಿಯರ್ ಬ್ಯಾಟ್ರೀಸ್. ಸೊ ಚಾರ್ಜಿಂಗ್ ಕೇಂದ್ರಗಳ ಜಾಲದ ಅಗತ್ಯ ಇದೆ. ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಆಫ್ ಬ್ಯಾಟ್ರಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಇನ್ಕ್ಲೂಡ್ ವೇರಿಯಸ್ ಟೈಪ್ಸ್ ಆಫ್ ಚಾರ್ಜಸ್. ಸೊ ಬೇರೆ ಬೇರೆ ರೀತಿಯ ಚಾರ್ಜರ್ಗಳನ್ನು ಇಲ್ಲಿ ಒಳಗೊಂಡಿದೆ. ಒಂದು ಹೌಸ್ ಹೋಲ್ಡ್ ಔಟ್ಲೆಟ್ಸ್, ಎರಡನೇದು ಡೆಡಿಕೇಟೆಡ್ ಚಾರ್ಜಿಂಗ್ ಸ್ಟೇಷನ್ಸ್, ಹಾಗೂ ಮೂರನೇದು ಡಿಸಿ ಫಾಸ್ಟ್ ಚಾರ್ಜರ್ಸ್. Public charging stations, workplaces and residential buildings play a crucial role in expanding the charging infrastructure of battery electric vehicles. So, ಈ ರೀತಿ ಎಲೆಕ್ಟ್ರಿಕ್ ಚಾರ್ಜಿಂಗ್ ಸ್ಟೇಷನ್ಸ್ಗಳು ನಮಗೆ ಬೇಕಾಗುತ್ತೆ. ಈ ಬ್ಯಾಟ್ರಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಒಳ್ಳೆ ರೀತಿಯಲ್ಲಿ ಅದು ಪಿಕಪ್ ಆಗಬೇಕು ಅಂತ ಹೇಳಿದ್ರೆ ಈ ನೆಟ್ವರ್ಕ್ ಆಫ್ ಚಾರ್ಜಿಂಗ್ ಸ್ಟೇಷನ್ಸ್ ಅಳವಡಿಸುವುದು ಅಥವಾ ಇರುವಂಥದ್ದು ತುಂಬಾ ಮುಖ್ಯ ಆಗಿರ್ತದೆ. ಸೊ ದಟ್ ಈಸ್ ಅ ಮೇನ್ ಚಾಲೆಂಜ್ ಯು ಆರ್ ಫೇಸಿಂಗ್ ಇನ್ ಇಂಡಿಯಾ ಟು ಗೋ ಇನ್ ಟು ಬ್ಯಾಟ್ರಿ ಎಲೆಕ್ಟ್ರಿಕ್ ವೆಹಿಕಲ್ಸ್. ಅಂಡ್ ಆಲ್ಸೋ ಲಿಥಿಯಂ ಕಾಂಪೊನೆಂಟ್ ಅನ್ನು ಕೂಡ ಅಷ್ಟೇ, ನಮ್ಮ ದೇಶ ಹೊರ ದೇಶದ ಮೇಲೆ ಅವಲಂಬನೆಗೊಂಡಿರುವ ಕಾರಣ ಇದಕ್ಕೂ ಕೂಡ ಅದು ಅಂದ್ರೆ ಲಿಥಿಯಂ ಅಲ್ಲೂ ಕೂಡ ನಾವು ಸಸ್ಟೈನ್ ಆಗ್ಬೇಕು ಅಥವಾ ಅದರಲ್ಲೂ ಕೂಡ ನಮಗೆ ಅದನ್ನು ಸರಿಯಾದ ರೀತಿಯಲ್ಲಿ ರಿಸೋರ್ಸ್ಫುಲ್ ಆಗಿ ಪ್ರೊಡ್ಯೂಸ್ ಮಾಡುವ ರೀತಿಯಲ್ಲಿ ನಾವು ಇರಬೇಕಾಗುತ್ತೆ. Currently, India has a limited number of public charging stations. Only about 2,000 public charging stations are currently operational across the country. The majority of India's electric supply comes from coal-fired thermal plants, impacting the environmental benefits of battery electric vehicles. India relies heavily on imports for lithium, cobalt and nickel for battery electric vehicle batteries. While the BEVs offer long-term savings on fuel costs, their initial purchase price is often higher than the traditional internal combustion engine vehicles. So, battery electric vehicles na bagge ondu vele essay athava enadru nimge science alli, science related questions alli adra sadaka badakagalannu athava critically examine hege idanu alavadisabodu anta aa reethi prashne kelidre, you can say that. ಅರ್ಥ ಆಯ್ತಲ್ಲ? ಒಂದು ಏನಂತ ಹೇಳಿದ್ರೆ ಡೆಫಿನೆಟ್ಲಿ ನಮ್ಮ ಆ ಬ್ಯಾಟ್ರಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ನ ಬ್ಯಾಟ್ರಿಗೆ ಲಿಥಿಯಂ ಕೊಬಾಲ್ಟ್ ನಿಕಲ್ ಆರ್ ವೆರಿ ಇಂಪಾರ್ಟೆಂಟ್ ಅಂಡ್ ಫಾರ್ ದಿಸ್ ಇಂಡಿಯಾ ಇಸ್ ರಿಲಯಿಂಗ್ ಆನ್ ದ ಅದರ್ ಕಂಟ್ರೀಸ್. ಹೌದಾ ಅಲ್ವಾ? ಹಾಗೇನೆ ಲಾಂಗ್ ಟರ್ಮಿಂಗ್ ಸೇವಿಂಗ್ಸ್ ನೋಡಿದ್ರೆ ಆನ್ ಫ್ಯೂಲ್ ಕಾಸ್ಟ್, ಬ್ಯಾಟ್ರಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಆರ್ ಮೋರ್ ಕಾಸ್ಟ್ಲಿ ದ್ಯಾನ್ ದ ಟ್ರೆಡಿಷನಲ್ ಇಂಟರ್ನಲ್ ಕಂಬಸ್ಟನ್ ಎಂಜಿನ್ ವೆಹಿಕಲ್ಸ್. ಸೊ ಈ ರೀತಿಯ ಅಂಶಗಳನ್ನೆಲ್ಲ ಇಟ್ಟುಕೊಂಡು ನೀವು ನಿಮ್ಮ ಆನ್ಸರ್ಸ್ಗಳನ್ನು ಸ್ಟ್ರೆಂಥನ್ ಮಾಡಬಹುದು. ನೌ ಕಮ್ಸ್ ದ ಕ್ವೆಶ್ಚನ್ ಆನ್ ಫಾಸ್ಟ್ ಟ್ಯಾಗ್. It's an Indian electronic toll collection system which allows cashless toll payments at all toll plazas. FASTag employs radio frequency identification technology. FASTag is operated by the National Council for Science and Technology Communication. So which of these above statements are right? ಓಕೆ ಸ್ಟೂಡೆಂಟ್ಸ್, ಇದಕ್ಕೂ ಕೂಡ ಸರಿ ಉತ್ತರ ಆಪ್ಷನ್ ಬಿ. ಡೆಫಿನೆಟ್ಲಿ ಇದು ಭಾರತೀಯ ಎಲೆಕ್ಟ್ರಾನಿಕ್ ಟೋಲ್ ಸಂಗ್ರಹ ವ್ಯವಸ್ಥೆಯಾಗಿದ್ದು ಟೋಲ್ ಪ್ಲಾಜಾಗಳಲ್ಲಿ ನಗದು ರಹಿತ ಟೋಲ್ ಪಾವತಿಗೆ ಇದು ಅನುವು ಮಾಡಿಕೊಡ್ತದೆ. ಹೌದಾ ಅಲ್ವಾ? ಬೇಕಾಬಿಟ್ಟಿ ರಶ್ ಆಗುವುದು ಅಥವಾ ವೆಹಿಕಲ್ಸ್ಗಳು ಲೈನ್ ಅಪ್ ಆಗಿ ಕ್ಯೂ ನಿಲ್ಲುವುದು, ಇದರಿಂದೆಲ್ಲ ಇದು ಒಂದು ರೀತಿ ಬೆಸ್ಟ್ ಅಂತ ಹೇಳ್ಬೋದು. ಎರಡನೇದಾಗಿ ಈ ಫಾಸ್ಟ್ಯಾಗ್ ಇದು ಇದೆಯಲ್ಲ, ಇದು ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಈ ರೀತಿಯಾಗಿ ಆ ಚಿಪ್ ನಮ್ಮ ಗಾಡಿಯಲ್ಲಿ ಅಳವಡಿಸಿಕೊಂಡಿರುವಂತಹ ನಮ್ಮ ಫ್ರಂಟ್ ವಿಂಡೋ ಅಲ್ಲಿ ಅಳವಡಿಸಿಕೊಂಡಿರುವಂತಹ ಫಾಸ್ಟ್ಯಾಗ್ ಅನ್ನೋದು ರೀಡ್ ಮಾಡಿ ಆ ನಂತರ ನಮ್ಮ ಅಕೌಂಟ್ ಇಂದ ಅಮೌಂಟ್ ಗಳು ರಿಡಕ್ಷನ್ ಆಗುವಂಥದ್ದು. ಹಾಗೆಯೇ ಫಾಸ್ಟ್ಯಾಗ್ ಅನ್ನು ನ್ಯಾಷನಲ್ ಕೌನ್ಸಿಲ್ ಫಾರ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಕಮ್ಯುನಿಕೇಶನ್ ನಿರ್ವಹಿಸುವಂತದ್ದಲ್ಲ. ಹಾಗಾಗಿ ಥರ್ಡ್ ಸ್ಟೇಟ್ಮೆಂಟ್ ಇಸ್ ರಾಂಗ್ ಅಂಡ್ ಹೆನ್ಸ್ ಆಪ್ಷನ್ ಬಿ ಹಿಯರ್ ಇಸ್ ಅ ರೈಟ್ ಆನ್ಸರ್. Okay, so FASTag is an Indian electronic toll collection system which allows cashless toll payments at the toll plazas. Hence, statement 1 is right. The system was initially set up as a pilot project in 2014 on the stretch of the Golden Quadrilateral between Mumbai and Ahmedabad.
it was implemented on the Delhi Mumbai arm of the quadrilateral on that is of the golden quadrilateral on 4th November 2014. So initially the Suvarna Chatushpata Ahmedabad Mumbai na aa ondu ಚತುಷ್ಪಥ ಹೆದ್ದಾರಿಯಲ್ಲಿ ಇದನ್ನು ಫಸ್ಟ್ ಜಾರಿಗೆ ತರಲಾಯಿತು. ಫಾಸ್ಟ್ ಟ್ಯಾಗ್ ಎಂಪ್ಲಾಯ್ಸ್ ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಟೆಕ್ನಾಲಜಿ ಟು ಎನೇಬಲ್ ಆಟೋಮ್ಯಾಟಿಕ್ ಡಿಡಕ್ಷನ್ ಆಫ್ ಟೋಲ್ ಚಾರ್ಜಸ್. ಸೊ ಸ್ಟೇಟ್ಮೆಂಟ್ ಟು ಇಸ್ ಆಲ್ಸೋ ಕರೆಕ್ಟ್. ಫಾಸ್ಟ್ ಟ್ಯಾಗ್ ಇಸ್ ಆಪರೇಟೆಡ್ ಬೈ ದ NHAI, ದಟ್ ಇಸ್ ನ್ಯಾಷನಲ್ ಹೈವೇಸ್ ಅಥಾರಿಟೀಸ್ ಆಫ್ ಇಂಡಿಯಾ, ನಾಟ್ ಬೈ ದ CISR. ಸೊ ಹಾಗಾಗಿ ಸ್ಟೇಟ್ಮೆಂಟ್ 3 ಹಿಯರ್ ಇಸ್ ನಾಟ್ ರೈಟ್. ಸೊ ದಿಸ್ ಇಸ್ ದ ಜನರಲ್ ಫೈಲ್ ಫೋಟೋ ಆಫ್ ಟೋಲ್ ಪ್ಲಾಜಾ ವೇರ್ ದ ಫಾಸ್ಟ್ ಟ್ಯಾಗ್ ಪೇಮೆಂಟ್ ಇಸ್ ಆಕ್ಸೆಪ್ಟೆಡ್. Did you know that FASTag stickers are there? ನೋಡಿ, ಒಂದೊಂದು ಬಣ್ಣ ಯಾವ್ಯಾವ ವಾಹನದ ಪ್ರಕಾರಗಳಿಗೆ ಇರುವಂಥದ್ದು ಅಂತ ಹೇಳುವುದನ್ನು ಕೂಡ ನಾವಿಲ್ಲಿ ಹಾಕಿದ್ದೇವೆ. ಕೆಲವು ಸಲ ಹೈವೇಗೆ ರಿಲೇಟೆಡ್ ಆಗಿರುವಂಥ ಮೈಲ್ ಸ್ಟೋನ್ಸ್ನ ಕಲ್ಲರನ್ನು ಪರೀಕ್ಷೆಗೆ ಕೇಳುವುದುಂಟು, ಹೌದಾ ಅಲ್ವಾ? ಇನ್ನು ಮುಂದಿನ ದಿನಗಳಲ್ಲಿ ಫಾಸ್ಟ್ಯಾಗ್ ಸ್ಟಿಕ್ಕರ್ಸ್ಗೆ ರಿಲೇಟೆಡ್ ಆಗಿರುವಂಥ ಪ್ರಶ್ನೆಗಳು ಕೇಳುವಾಗ ನಿಮ್ಗೆ ಗೊತ್ತಿರಬೇಕು. ಸೊ ಹಾಗಾಗಿ ಪ್ರೈವೇಟ್ ವೆಹಿಕಲ್ಸ್ಗೆ ಬೇಸಿಕಲಿ ನೇರಳೆ ಬಣ್ಣದ ಈ ಒಂದು ಫಾಸ್ಟ್ಯಾಗ್ ಸ್ಟಿಕ್ಕರ್ಸ್ ಇರುತ್ತೆ. ಕಮರ್ಷಿಯಲ್ ವೆಹಿಕಲ್ಸ್ಗೆ ಆರೆಂಜ್ ಕಲರ್, ಹಾಗೆಯೇ 2 ಆಕ್ಸಲ್ ವೆಹಿಕಲ್ಸ್ಗಳಿಗೆ ಗ್ರೀನ್, 3 ಆಕ್ಸಲ್ ವೆಹಿಕಲ್ಸ್ಗಳಿಗೆ ಯೆಲ್ಲೋ, 4, 5, 6 ಆಕ್ಸಲ್ ವೆಹಿಕಲ್ಸ್ಗಳಿಗೆ ಪಿಂಕ್, 7 ಆಕ್ಸಲ್ ವೆಹಿಕಲ್ಸ್ಗಳಿಗೆ ಬ್ಲೂ, ಹಾಗೂ ಹೆವಿ ಮೆಷಿನರಿ ಭಾರಿ ಯಂತ್ರೋಪಕರಣ ಹೊಂದಿರುವಂಥ ಅಂದರೆ ಟಿಲ್ಲರ್ಸ್ಗಳು, JCBಗಳು ಅಂಥದಕ್ಕೆಲ್ಲ ಬ್ಲ್ಯಾಕ್. Fast tag is affixed to the windscreen of the vehicle and it is a small sticker like device that contains a RFID chip. The fast tag is linked to a prepaid account and the users need to recharge this account with funds. As the vehicle approaches a toll plaza, the RFID technology allows for seamless toll payments and the vehicle does not need to stop at the toll plaza. Instead, it can drive through without any interruption. When the vehicle passes through the toll gate, the FASTag account is automatically debited for the toll amount and this makes the payment easier and more convenient for the users. So, ಇದರ ಬಗ್ಗೆ ಜಾಸ್ತಿ ಹೇಳುವಂತ ಅವಶ್ಯಕತೆ ಇಲ್ಲ, ಇದರ ಬಗ್ಗೆ ನಮಗೆಲ್ಲ ಗೊತ್ತಿದೆ. It saves fuel, time and money by reducing the waiting period at the toll plazas and it notifies the user about the location and the amount of toll via SMS and can be recharged online. It helps in reducing congestion, pollution and harmful vehicular emissions by eliminating acceleration and idling. It is very helpful in enhancing transparency, tax compliance and digital payment in all toll transactions. So, idra sadakagalannu kuda neevu bariyuvanta andre ellyadru essay galalli ella kelidre you can use it. Now comes the fifth question. Moru helikegalive. It's about Hyperloop technology. It's a system, it is a proposed high-speed transport system for both passengers and freight. The concept of Hyperloop technology was documented by Google. It would use pressurized tubes and capsules to connect mobility hubs in large cities. So, meelina helikegalalli eshtu sariyagide? ಓಕೆ, ಇಲ್ಲಿ ಕೂಡ ಅಷ್ಟೇ, ಆಪ್ಷನ್ ಬಿ ಹಿಯರ್ ಈಸ್ ಅ ರೈಟ್ ಆನ್ಸರ್. ಓನ್ಲಿ 2 ಸ್ಟೇಟ್ಮೆಂಟ್ಸ್ ಆರ್ ರೈಟ್. ಯು ಕ್ಯಾನ್ ಸಿ ದಟ್ ಹೈಪರ್ ಲೂಪ್ ಇಸ್ ಅ ಪ್ರಪೋಸ್ಡ್ ಹೈಸ್ಪೀಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಫಾರ್ ಬೋತ್ ಪ್ಯಾಸೆಂಜರ್ಸ್ ಅಂಡ್ ಫ್ರೈಟ್. ಸರಕು ಸಾಗಣೆ ಮತ್ತು ಪ್ರಯಾಣಿಕರಿಗೆ ಸಂಬಂಧಿಸಿದ ಒಂದು ಪ್ರಸ್ತಾವಿತ ಹೈಸ್ಪೀಡ್ ಸಾರಿಗೆ ವ್ಯವಸ್ಥೆ ಆಗಿದೆ. ಸೊ ಸ್ಟೇಟ್ಮೆಂಟ್ ಒಂದು ಡೆಫಿನೆಟ್ಲಿ ಕರೆಕ್ಟ್ ಆಗಿರುವಂತಹ ಒಂದು ಸ್ಟೇಟ್ಮೆಂಟ್ ಆಗಿದೆ. ಎರಡನೇದು, The concept of Hyperloop technology was documented by Google. That is not correct. The concept of Hyperloop technology was documented in 2013 by Elon Musk, who described this as the fifth mode of transport. ಇದನ್ನು ಎಲಾನ್ ಮಸ್ಕ್ ಅವರು ದಾಖಲಿಸಿದ್ದಾರೆ 2013 ಪರಿಕಲ್ಪನೆಯನ್ನು, ಹಾಗೆ ಇದನ್ನು ಐದನೇ ಸಾರಿಗೆ ವಿಧಾನ ಅಂತ ಹೇಳಿ ಕೂಡ ಅದನ್ನು ಬಣ್ಣಿಸಿದ್ದಾರೆ. Hyperloop would use pressurized tubes and capsules to connect mobility hubs in large cities. Hence, statement 3 is correct. ಹಾಗೇನೆ, ದ ಕ್ಯಾಪ್ಸ್ಯೂಲ್ಸ್ ವಿಚ್ ಆರ್ ಕಾಲ್ಡ್ ಅಸ್ ಪಾಡ್ಸ್ ವುಡ್ ಫ್ಲೋಟ್ ಅಟ್ ಹೈ ಸ್ಪೀಡ್ಸ್ ಯೂಸಿಂಗ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪ್ರೊಪಲ್ಷನ್ ಸಿಸ್ಟಮ್ಸ್ ಅಂಡ್ ಕಾಂಟ್ಯಾಕ್ಟ್ಲೆಸ್ ಲೇವಿಯೇಷನ್ ಅಲಾಂಗ್ ವಿತ್ ಲೋ ಏರೋಡೈನಮಿಕ್ ಡ್ರ್ಯಾಗ್. ದಟ್ ಇಸ್ ಅ ಫೋರ್ಸ್ ವಿಚ್ ಇಸ್ ಫೇಸ್ ಬೈ ದ ವೆಹಿಕಲ್ ಆಸ್ ಇಟ್ ಮೂವ್ಸ್ ಥ್ರೂ ದ ಏರ್. ಸೊ ಹಾಗಾಗಿ ಇಲ್ಲಿ ಸ್ಟೇಟ್ಮೆಂಟ್ 2 ತಪ್ಪಾಗಿದೆ, ಸ್ಟೇಟ್ಮೆಂಟ್ 3 ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಓನ್ಲಿ ಆಪ್ಷನ್ ಬಿ ಹಿಯರ್ ಈಸ್ ಅ ರೈಟ್ ಆನ್ಸರ್. ಇದೊಂದು ಕಾನ್ಸೆಪ್ಟ್ ಆಫ್ ಹೈಪರ್ಲೂಪ್ ಇನ್ ಅ ವರ್ಕಿಂಗ್.
ಓಕೆ, ಸೊ ಹೈಪರ್ಲೂಪ್ ಇದೆಯಲ್ಲ, ಇದು ತ್ರೀ ಕಾಂಪೊನೆಂಟ್ಸ್ ಅಥವಾ ಎಲಿಮೆಂಟ್ಸ್ ಅನ್ನು ಕನ್ಸಿಸ್ಟ್ ಮಾಡ್ತದೆ. ಒಂದು ಟ್ಯೂಬ್ಸ್, ಪಾಡ್ಸ್ ಮತ್ತು ಟರ್ಮಿನಲ್ಸ್. ಸೊ ಟ್ಯೂಬ್ ಇಸ್ ಅ ಲಾರ್ಜ್ ಸೀಲ್ಡ್ ಲೋ ಪ್ರೆಷರ್ ಸಿಸ್ಟಮ್, ಟಿಪಿಕಲಿ ಅ ಲಾಂಗ್ ಟನಲ್ ವೇರ್ ದ ಏರ್ ಪ್ರೆಷರ್ ಇಸ್ ಸಿಗ್ನಿಫಿಕೆಂಟ್ಲಿ ರೆಡ್ಯೂಸ್ ಟು ಮಿನಿಮೈಸ್ ಫ್ರಿಕ್ಷನ್. ಎರಡನೇದು ಪಾಡ್. ದ ಪಾಡ್ ಇಸ್ ಅ ಕೋಚ್ ಅಟ್ ವಿಚ್ ದ ಅಟ್ಮಾಸ್ಫಿಯರಿಕ್ ಪ್ರೆಷರ್ ದಟ್ ಎಕ್ಸ್ಪೀರಿಯನ್ಸಸ್ ಲೋ ಏರ್ ರೆಸಿಸ್ಟೆನ್ಸ್ ಆಫ್ ಫ್ರಿಕ್ಷನ್ಸ್ ಇನ್ಸೈಡ್ ದ ಟ್ಯೂಬ್ ಬೈ ಯೂಸಿಂಗ್ ಮ್ಯಾಗ್ನೆಟಿಕ್ ಪ್ರೊಪಲ್ಷನ್ ಅಂಡ್ ದೀಸ್ ಹೈಪರ್ಲೂಪ್ ಪಾಡ್ಸ್ ಟ್ರಾವೆಲ್ ಥ್ರೂ ದೀಸ್ ಟ್ಯೂಬ್ಸ್. ಥರ್ಡ್ ಟರ್ಮಿನಲ್ಸ್. ಟರ್ಮಿನಲ್ಸ್ ಆರ್ ಸ್ಟೇಷನ್ಸ್ ವಿತ್ ದ ಪ್ಯಾಸೆಂಜರ್ಸ್ ಬೋರ್ಡ್ ಅಂಡ್ ಡಿಸ್ಎಂಬಾರ್ಕ್ ಫ್ರಾಮ್ ದ ಪಾಡ್ಸ್. ಸೊ ಇದು ನಮ್ಮ ಏನು ಈಗಿನ ಆಧುನಿಕವಾಗಿರುವಂತಹ ಕೆಲವೆಲ್ಲ ಒಂದು ರೀತಿಯ ಏನು ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇದೆ, ಅದಕ್ಕಿಂತ ಒಂದು ಅತ್ಯುನ್ನತವಾಗಿರುವಂತಹ ಒಂದು ಅಂಶ. ಡೆಫಿನೆಟ್ಲಿ ಇದನ್ನು ಏನು ನಿಜ ರೂಪದಲ್ಲಿ ತರಲಿಕ್ಕೆ ಕೆಲವೆಲ್ಲ ಒಂದು ರೀತಿಯ ಸಾಧಕ ಬಾಧಕಗಳುಂಟು. ಫಾರ್ ಎಕ್ಸಾಂಪಲ್, ಹೈಪರ್ಲೂಪ್ ಟೆಕ್ನಾಲಜಿ ಆಫರ್ಸ್ ಅ ವೆರಿ ಫಾಸ್ಟ್ ಸ್ಪೀಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ವಿಚ್ ಇಸ್ ಟ್ವೈಸ್ ದಟ್ ದ್ಯಾನ್ ಆಫ್ ಅನ್ ಏರ್ ಕ್ರಾಫ್ಟ್. ಇಟ್ ಹ್ಯಾಸ್ ಅ ವೆರಿ ಲೋ ಪವರ್ ಕನ್ಸಂಪ್ಷನ್ ಅಂಡ್ ಲೋ ಕಾಸ್ಟ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಆನ್ ದ ಲಾಂಗ್ ರನ್. ಅಂಡ್ ಆಲ್ಸೋ ಇಟ್ ಇಸ್ ಇಮ್ಯೂನ್ ಟು ಬ್ಯಾಡ್ ವೆದರ್ ಕಂಡೀಷನ್ಸ್ ಅಂಡ್ ರೆಸಿಸ್ಟೆನ್ಸ್ ಟು ಇವನ್ ಅರ್ತ್ ಕ್ವೇಕ್ಸ್. ಅಂಡ್ ಇಟ್ ಕ್ಯಾನ್ ಬಿ ಕನ್ಸಿಡರ್ಡ್ ಆಸ್ ಅ ಸೇಫ್ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಅಂತ ಹೇಳ್ತಾರೆ. ಹಾಗೆಯೇ ಇದರ ಅನಾನುಕೂಲತೆಗಳು ಅಂದರೆ ಇನಿಷಿಯಲ್ ಆಗಿ ಹೇಗೆ ಅಂತ ಹೇಳಿದ್ರೆ, ದ ಇನಿಷಿಯಲ್ ಕಾಸ್ಟ್ ಆಫ್ ಇನ್ವೆಸ್ಟ್ಮೆಂಟ್ ಇದೆಯಲ್ಲ, ಇದನ್ನು ಇನ್ಫ್ರಾಸ್ಟ್ರಕ್ಚರ್ ಆಗಿದ್ದಕ್ಕೆ ಪೂರಕವಾಗಿ ಇದನ್ನು ನಾವು ಅನುವು ಮಾಡಿಕೊಡ್ಲಿಕ್ಕೆ ತುಂಬ ತುಂಬ ಹೂಡಿಕೆ ಆರಂಭಿಕ ವೆಚ್ಚ ತುಂಬ ಹೆಚ್ಚಾಗಿದೆ. ದ ಮ್ಯಾನುಫ್ಯಾಕ್ಚರಿಂಗ್ ಆಫ್ ದ ಲಾಂಗ್ ವ್ಯಾಕ್ಯೂಮ್ ಚೇಂಬರ್ ರಿಕ್ವೈರ್ಸ್ ಮೋರ್ ಟೆಕ್ನಿಕಲ್ ಸ್ಕಿಲ್ಸ್. ಮೋರ್ ಓವರ್, ದಿಸ್ ಇಸ್ ಕಾಸ್ಟ್ಲಿ ಅಂಡ್ ವೆರಿ ರಿಸ್ಕಿ ಟು ಮೇಂಟೈನ್. ಲ್ಯಾಂಡ್ ಯೂಸ್ ರೈಟ್ಸ್ ವಿಲ್ ಬಿ ಅ ಕನ್ಸರ್ನ್ ಫಾರ್ ದ ಡಿಪ್ಲಾಯ್ಮೆಂಟ್ ಆಫ್ ದ ಪ್ರಾಜೆಕ್ಟ್. ದ ಇನ್ಸ್ಟಾಲೇಷನ್ ರಿಕ್ವೈರ್ಸ್ ಕಟ್ಟಿಂಗ್ ಡೌನ್ ಅ ಲಾರ್ಜ್ ನಂಬರ್ ಆಫ್ ಟ್ರೀಸ್ ವಿಚ್ ಮೇ ಆಲ್ಸೋ ಲೀಡ್ ಟು ಎನ್ವೈರನ್ಮೆಂಟಲ್ ಪ್ರಾಬ್ಲಮ್ಸ್. ಅಂಡ್ ಹೈ ಸ್ಪೀಡ್ ಆಫ್ ದ ಕ್ಯಾಪ್ಸ್ಯೂಲ್ ಮೇ ಕಾಸ್ ಡಿಸಿನೆಸ್ ಟು ದ ಪ್ಯಾಸೆಂಜರ್ಸ್ ಟ್ರಾವೆಲಿಂಗ್ ಡ್ಯೂ ಟು ವೈಬ್ರೇಷನ್ ಅಂಡ್ ಜಾಸ್ಲಿಂಗ್. ಸೊ ಈ ರೀತಿಯ ಕೆಲವೆಲ್ಲ ಅನಾನುಕೂಲತೆಗಳು ಕೂಡ ಇದರಲ್ಲಿ ಇರುವಂಥದ್ದು. ಆದರೆ ಭಾರತ ಕೂಡ ಈ ಹೈಪರ್ಲೂಪ್ ತಂತ್ರಜ್ಞಾನಕ್ಕೆ ಸಂಬಂಧಿಸಿದಾಗೆ ಕೆಲವೆಲ್ಲ ಒಂದು ರೀತಿಯ ಇನಿಷಿಯೇಟಿವ್ಸ್ ಅನ್ನು ತನ್ನದೇ ಆದ ರೀತಿಯಲ್ಲಿ ಮಾಡ್ತಾ ಇದೆ. ಫಾರ್ ಎಕ್ಸಾಂಪಲ್, ದ ಇಂಡಿಯನ್ ರೈಲ್ವೇಸ್ ಆ್ಯಂಡ್ ದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮೆಡ್ರಾಸ್ ಹ್ಯಾವ್ ಎಂಬಾರ್ಕ್ಡ್ ಆನ್ ಅ ಜಾಯಿಂಟ್ ಮಿಷನ್ ಟು ಕ್ರಿಯೇಟ್ ಇಂಡಿಯಾಸ್ ಓನ್ ಹೈಪರ್ಲೂಪ್ ಸಿಸ್ಟಮ್. ಅ ಟೀಮ್ ಆಫ್ 70 ಸ್ಟೂಡೆಂಟ್ಸ್ ಫ್ರಾಮ್ IITM ಕಾಲ್ಡ್ ಆವಿಷ್ಕಾರ್ ಟೆಕ್ನಾಲಜಿ ಹ್ಯಾವ್ ಬಿನ್ ವರ್ಕಿಂಗ್ ಆನ್ ದಿಸ್ ಟೆಕ್ನಾಲಜಿ ಸಿನ್ಸ್ 2017 ಅಂಡ್ ಹ್ಯಾವ್ ಅಪ್ಲೈಡ್ ಸ್ಕೇಲಬಿಲಿಟಿ ಅಂಡ್ ಫ್ರೂಗಲ್ ಇಂಜಿನಿಯರಿಂಗ್ ಕಾನ್ಸೆಪ್ಟ್ಸ್ ಟು ಡೆವಲಪ್ ಅ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಬೇಸ್ಡ್ ಆನ್ ಹೈಪರ್ಲೂಪ್ ಟೆಕ್ನಾಲಜಿ. IITM has proposed collaborating with the Ministry of Railways to develop a contactless pod prototype and establish a first of its kind hyperloop test facility at its Discovery campus in Thaiyur. ಇದಿಷ್ಟು ಇವತ್ತಿನ ವಿಶೇಷತೆಗಳು ಡಿಯರ್ ಸ್ಟೂಡೆಂಟ್ಸ್. ಹೋಪ್ ಸೊ ಈ ವಿಷಯಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಅಂಡ್ ಆಫ್ ಕೋರ್ಸ್ ಇಫ್ ಯು ಲೈಕ್ ದ ವಿಡಿಯೋ ಕೈಂಡ್ಲಿ ಶೇರ್ ಅಂಡ್ ಸಬ್ಸ್ಕ್ರೈಬ್.